ನಮಸ್ತೆ ಎಲ್ಲರಿಗೂ. ಟ್ಯೂಸ್ಡೇ ಲಾಗ್ ಇದು. ಇವತ್ತು ಬೆಳಗ್ಗೆನೆ ಸ್ನಾನ ಪೂಜೆ ಎಲ್ಲ ಮುಗೀತು. ನಮ್ಮನೆಗೆ ಅಯೋಧ್ಯೆಯ ಮಂತ್ರಾಕ್ಷತೆ ಬಂದಿದೆ. ತುಂಬ ಖುಷಿಯಾಯಿತು. ನಮ್ಮೆಲ್ಲ ಹಿಂದೂಗಳ ಒಂದು ಕನಸು ಅಂತಲೇ ಹೇಳ್ಬೋದು ರಾಮ ಮಂದಿರ ನಿರ್ಮಾಣ. ಜೈ ಶ್ರೀರಾಮ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಒಂದು 4ನೆಯ ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ, ಕಿಚನ್ ಟಿಪ್ನ. ಅದಕ್ಕೆ ಒಂದು ಕಷಾಯ ಮಾಡ್ತಾ ಇದ್ದೀನಿ. ಧನಿಯಾ, ಜೀರಿಗೆ, ಮೆಣಸು, ಶುಂಠಿ ಇದಷ್ಟನ್ನು ಪುಡಿ ಮಾಡಿ 2 ಲೋಟ ನೀರು ತೊಗೊಂಡಿದ್ದೀನಿ. ಇದು 1 ಲೋಟ ಆಗೋ ತನಕ ಕುದಿಸ್ಬೇಕು, ಚೆನ್ನಾಗಿ ಕುದಿಸ್ಬೇಕು. ಆವಾಗ ಅದು ಕಷಾಯದ ರಸ ಎಲ್ಲ ಬಿಟ್ಕೊಳ್ಳುತ್ತೆ. ಸ್ವಲ್ಪ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ, ರುಚಿ ಇದಾಗಲಿ ಅಂತ. ಹಾಲು ಬೇಕಂದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಸೊ ಇದು ಎಲ್ಲ ಕುದಿಸಿದ್ದಾದಮೇಲೆ ಆಮೇಲೆ ಸೋಸ್ಕೊಂಡು, ನನ್ನ ಮಗನಿಗೆ ಸ್ವಲ್ಪ ಶೀತ, ಕಫ, ಕೆಮ್ಮು ಆಗ್ಬಿಟ್ಟಿದೆ. ಅವ್ನು ಸ್ಕೂಲಿಗೆ ರಜಾ ಹಾಕಿದ್ದಾನೆ ಇವತ್ತು. ಹಾಗಾಗಿ ಅವನಿಗೆ ಮಾಡಿಕೊಡ್ತಾ ಇದ್ದೀನಿ ಕಷಾಯನ ಕುಡಿಯೋದಕ್ಕೆ. ನಾವು ಕುಡಿಬೋದು, ಮಕ್ಳಿಗೂ ಕೊಡ್ಬೋದು. ತುಂಬಾ ಒಳ್ಳೆಯದು, ಬೇಗ ಕ್ಯೂರ್ ಆಗುತ್ತೆ.